ಈ ಕಾರ್ಯಕ್ರಮದ ಪ್ರಾಯೋಜಕರು ಸರ್ ಬಿಂದು ಬಿಂದು ಸರ್ಕಾರದಲ್ಲಿ ಮುಖ್ಯಮಂತ್ರಿ ಗದ್ದುಗೆಗಾಗಿ ಒಳಗೊಳಗೆ ಗುದ್ದಾಟ ನಡೀತಾ ಇದೆ. ದಿನೇ ದಿನೇ ಆಕಾಂಕ್ಷೆಗಳು ಹೆಚ್ಚಾಗ್ತಿದ್ದಾರೆ. ಲೋಕಸಭೆ ಎಲೆಕ್ಷನ್ ಬಳಿಕ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಮುಂದಿನ ಸಿಎಂ ಆಗೋಕೆ ಡಿಕೆ ಶಿವಕುಮಾರ್ ಸದ್ದಿಲ್ಲದೆ ವೇದಿಕೆ ರೆಡಿ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಬಂದವರ ಜೊತೆ ಸಂಧಾನಕ್ಕೂ ಮುಂದಾದಂತೆ ಕಾಣಿಸ್ತಿದೆ. ಅದಕ್ಕೆ ಸಾಕ್ಷಿ ಇವತ್ತಿನ ಒಂದಷ್ಟು ಬೆಳವಣಿಗೆಗಳು. ಸತೀಶ್ ಬೇಡಿಕೆಯಂತೆ ನಿಂಬಾಳ್ಕರ್ಗೆ ಪಕ್ಷದಲ್ಲಿ ಪಟ್ಟ. ಬೆಳಗಾವಿ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಹಸ್ತಕ್ಷೇಪ ಎಂಬ ವಿಚಾರದ ಬಗ್ಗೆ ಡಿಕೆಶಿ ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಮನಸ್ತಾಪ ಮೂಡಿದೆ ಎನ್ನಲಾಗ್ತಿತ್ತು. ಆದರೆ ಮೊನ್ನೆ ಮುನಿಸಿಕೊಂಡಿರೋ ಸತೀಶ್ ಜಾರಕಿಹೊಳಿ ಜೊತೆ ಡಿಕೆ ಶಿವಕುಮಾರ್ ಗೌಪ್ಯವಾಗಿ ಸಭೆ ನಡೆಸಿದ್ರು. ಜೊತೆಗೆ ಸಿಎಂ ಜೊತೆಗಿನ ಉಪಹಾರ ಕೂಟಕ್ಕೂ ಬಾರದೆ ಅದರ ಬಗ್ಗೆಯೂ ಚರ್ಚೆ ನಡೆಸಿದ್ರು. ಆಮೇಲೆ ಸತೀಶ್ ಜಾರಕಿಹೊಳಿ ಬೇಡಿಕೆಯಂತೆ ಅಂಜಲಿ ನಿಂಬಾಳ್ಕರ್ಗೆ ಪಕ್ಷದಲ್ಲಿ ಪಟ್ಟ ಕಟ್ಟೋದಾಗಿ ಮೊನ್ನೆ ಕೈ ಹಿಡಿದು ಭರವಸೆ ಕೊಟ್ಟು ಹೋಗಿದ್ದಾರೆ ಡಿಕೆ ಶಿವಕುಮಾರ್ ಅಂತ ಹೇಳಲಾಗ್ತಿದೆ. ಇವತ್ತು ಡಿಕೆಶಿ ಸಹೋದರ ಡಿಕೆ ಸುರೇಶ್ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಕ್ಷೇತ್ರಗಳ ಸಮಸ್ಯೆ ಬಗ್ಗೆ ಅಷ್ಟೇ ಚರ್ಚೆ ಅಂತ ಒಬ್ಬರು ಹೇಳಿದ್ರು ಕೂಡ ಒಳಗಿನ ಮಾತು ಮಾತ್ರ ಸಸ್ಪೆನ್ಸ್ ಆಗಿತ್ತು. ಈ ಮೀಟಿಂಗ್ ಮುಗಿಯುತ್ತಲೇ ವಿಧಾನಸೌಧದ ಕ್ಯಾಬಿನೆಟ್ ಮೀಟಿಂಗ್ಗೆ ಡಿಕೆ ಶಿವಕುಮಾರ್ ಸತೀಶ್ ಜಾರಕಿಹೊಳಿ ಒಟ್ಟಿಗೆ ಬಂದ್ರು. ಮೊನ್ನೆ ಇವತ್ತು ನಡೆದ ಸಂಧಾನ ಸಕ್ಸಸ್ ಆಯ್ತೇನೋ ಎಂಬಂತಿತ್ತು ಆ ದೃಶ್ಯ. ಸತೀಶ್ ಜಾರಕಿಹೊಳಿ ಕೆಎನ್ ರಾಜಣ್ಣ ಹೆಗಲ ಮೇಲೆ ಡಿಕೆ ಶಿವಕುಮಾರ್ ಕೈ ಹಾಕೊಂಡು ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟರು. ಇಬ್ಬರು ಸಚಿವರು ಸಿದ್ದರಾಮಯ್ಯ ಬಣದ ಪ್ರಭಾವಿ ನಾಯಕರು ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗಿತ್ತು. ಶಾಸಕರಿನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಡಿಕೆ ಶಿವಕುಮಾರ್ ಮುಂದಾಗಿದ್ದಾರೆ. ಪ್ರತಿದಿನ ಶಾಸಕರ ಭೇಟಿಗೆ ಟೈಮ್ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಪ್ರತಿದಿನ ಬೆಳಗ್ಗೆ 10 ಗಂಟೆಗೆ ಶಾಸಕರ ಜೊತೆ ಚರ್ಚೆ ಮಾಡಲು ನಿರ್ಧರಿಸಿದ್ದಾರೆ. ಶಾಸಕರಷ್ಟೇ ಅಲ್ಲ, ಕಾರ್ಯಕರ್ತರಿಗೂ ಟೈಮ್ ನಿಗದಿ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಇದು ಒಳ್ಳೆಯ ಬೆಳವಣಿಗೆ ಅಂತ ಕೈ ನಾಯಕರು ದಿಲ್ಖುಷ್ ಆಗಿದ್ದಾರೆ. ನವೆಂಬರ್ 15ರ ಆಪರೇಷನ್ ಫಿಕ್ಸ್. ನವೆಂಬರ್ 15ಕ್ಕೆ ಡಿಕೆ ಶಿವಕುಮಾರ್ ಮತ್ತೊಂದು ಮೆಗಾ ಆಪರೇಷನ್ ಫಿಕ್ಸ್ ಆಗಿದೆ. ಮೊನ್ನೆ ದೆಹಲಿಯಲ್ಲಿ ಹೇಳಿದಂತೆಯೇ ಇಂದು ಬೆಂಗಳೂರಿನಲ್ಲೂ ಸುಳಿವು ನೀಡಿದ್ದಾರೆ. ಬಿಜೆಪಿ ಅವರಿಗೆ ಆಪರೇಷನ್ ಅನ್ನೋದು ಬಿಟ್ಟು ಬೇರೆ ಏನಾದರೂ ಗೊತ್ತಿದೆಯಾ? ಜನಕ್ಕೆ ಏನು ಬೇಕೋ ಅದನ್ನು ಅವರು ಮಾಡುವುದಿಲ್ಲ. ಭ್ರಷ್ಟಾಚಾರ ಮುಳುಗಿದ್ದಕ್ಕೆ ಇವತ್ತು ಡಿಕೆಶಿ ಕೆಲಸ ಮಾಡ್ತಿದ್ದಾರೆ. ಇದು ಡಿಕೆಶ್ ಸುರೇಶ್ ಅವರು ಹೇಳಿದ್ದಾರೆ. ಇನ್ನು ಆಪರೇಷನ್ ಹಸ್ತಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಬಿಜೆಪಿ ಅವರಾಗಲಿ ಅಥವಾ JDS ಪಕ್ಷದಲ್ಲಿರಲಿ, ಯಾರೆಲ್ಲ ಬರ್ತಾರೆ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ತೇವೆ, ನೋ ಆಪರೇಷನ್. ಪಕ್ಷದ ಸಿದ್ಧಾಂತ ಒಪ್ಪಿ ಬಂದರೆ ಸ್ವಾಗತ ಅಂತ ಸಿಎಂ ಹೇಳಿದ್ದಾರೆ.